ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ನಿಶಾಸ್ ಮೈಂಡ್ ಟೇಲ್ಸ್. ಇದು ಒಂದು ರೋಸ್ ನೋಡಿ, ಈ ಥರ ಲೈನ್ಸ್ ಬರ್ತದೆ. ಇದು ಗಿಡ ಇಷ್ಟೇ, ಎಲೆ ಎಲ್ಲ ಉದುರಿ ಹೋಗಿದೆ. ಬೆಳಗ್ಗೆ ದೋಸೆ ಮತ್ತು ಚಟ್ನಿ ಇತ್ತು ತಿಂಡಿಗೆ. ಹಾಗೆ ಚಹಾ ಕುಡ್ದಾಗುವಾಗಲೇ ನೀರು ಬಂದಿತ್ತು ನಳದಲ್ಲಿ. ಸೊ ನೀರೆಲ್ಲ ಹಿಡಿತಿದ್ವಿ. ಇದು ಒಂದು ನೋಡಿ, ಬಾಳೆ ಹೂವಿದ್ದು ಗಿಡ ಅಂತ ಹೇಳಿದ್ದೆಲ್ಲ ಲಾಸ್ಟ್ ಟೈಮ್ ನೆಟ್ಟಿರೋದು. ಇದು ಬೇಸಿಗೆಯಲ್ಲೇ ನೆಟ್ಟಿರೋದು, ಮಳೆಗಾಲದಲ್ಲಿ ನೆಟ್ಟಿರೋದಲ್ಲ. ಆದರೆ ಡೈಲಿ ನೀರು ಹಾಕುವ ಕಾರಣದಿಂದ ಆಗಿದೆ. ಇದು ಆರೆಂಜ್ ಕಲರಲ್ಲಿ ಇದೆ ಫ್ಲವರ್. ಇದು ನೋಡಿ, ಫ್ರಂಟ್ ಇದ್ದು ಅಡಿಕೆ ಎಲ್ಲ ಸ್ವಲ್ಪ ಯೆಲ್ಲೋ ಇಶ್ ಆಗಿ ಬರ್ತಾ ಇದೆ, ಅಂದರೆ ಎಲೆ ಎಲ್ಲ ಯೆಲ್ಲೋ ಆಗ್ತಾ ಇದೆ, ಅಂದರೆ ನೀರು ಸಾಕಾಗೋದಿಲ್ಲ ಅಂತ ಹೇಳಿ. ಇದು ಸಣ್ಣ ಅಡಿಕೆ ನೋಡಿ, ಇಷ್ಟೇ ಹೈಟ್ ಇದೆ, ಕೈಗೆ ಎಟಕ್ತದೆ. ಇದರದ್ದು ಎಲೆ ಉದುರಿದೆ, ಸೊ ಸಣ್ಣದಾಗಿದೆ ಹಿಂಗಾರ. ಇಲ್ಲೇ ಇದೆ ನೋಡಿ, ಎಲೆ ಉದುರಿದೆ. ಇದೇನು ತುಂಬ ಹೈಟ್ ಇಲ್ಲ, ಇಷ್ಟೇ ಹೈಟ್ ಇದೆ. ನಮ್ಮ ಕೈಗೆ ಎಟಕುವಷ್ಟು, ನನ್ನ ಕೈಗೆ ಎಟಕುವಷ್ಟು ಹೈಟ್ ಇದೆ ಅಷ್ಟೇ. ಇದು ಮುಳ್ಳಿಲ್ಲದ್ದು ರೋಸನ್ನ ನೆಟ್ಟಿರೋದು, ಈಗ ಹೂವಾಗಿದೆ ನೋಡಿ. ಇದು ಪಾಟಲ್ಲಿ ಆಗಿದೆ ಸಣ್ಣದು. ಇದು ಯೆಲ್ಲೋ ಕಲರು. ಮತ್ತು ಇದು ಹೂ ಉಂಟು ಹೇಳಿದ್ದು ಈ ಥರ ಡಾರ್ಕ್ ರೆಡ್ಡಲ್ಲಿದೆ. ಇದು ಮೊನ್ನೆ ಅಕ್ಕ ಕೊಟ್ಟದ್ದು ಸೇವಂತಿಗೆ, ಇದು ಮೊಗ್ಗಿತ್ತು ಎಲ್ಲ ಸೇವಂತಿಗೆ. ಸೊ ಅದು ಹೂ ಅರಳಿದೆ ನೋಡಿ, ಒಂದು ಒಟ್ಟಿಗೆ 3 ಹೂ ತುಂಬ ಅರಳಿದೆ, ಮತ್ತು ಇನ್ನು ಕೂಡ ಅರಳಲಿಕ್ಕೆ ಇದೆ. ಇದು ಮೊನ್ನೆ ಇಲ್ಲಿ ಓಪನ್ ಇತ್ತು ಲಾಸ್ಟ್ ವೀಕಲ್ಲಿ. ಇಲ್ಲಿ ಒಂದು ಗಿಡ ನೆಡಲಿಕ್ಕೆ ಆಗ್ತದಂತ ಹೇಳಿ ಇದು ಪಾಟಲ್ಲಿತ್ತು, ಕಪ್ಪು ಕಲರ್ ಇದ್ದು ತೊಟ್ಟೆ ಇದ್ದು ಪಾಟಲ್ಲಿತ್ತು. ಈ ದಾಸವಾಳ ಗಿಡವನ್ನು ಪಾಟ್ ಹರಿದು ಹಾಗೆ ಇಟ್ಟಿದ್ದೇವೆ. ಇಲ್ಲಿ ಈಗ ಮಣ್ಣು ಹಾಕಬೇಕು. ಇದು ಕಂಪೌಂಡಿಗೆ ಜಾಯಿಂಟ್ ಮಾಡಿ ಕ್ಲೋಸ್ ಅಪ್ ಮಾಡಿ ಬಿಟ್ಟಿದ್ದೇವೆ. ಇಲ್ಲಿ ಒಂದು ಹಿಂಗಾರ ಆಗಿದೆ ನೋಡಿ, ಇದರಲ್ಲಿ ಸಹ ಇರ್ಬೋದು, ಇದು ಎಳಿದ್ರೆ. ಇದು ಹೂವಿನ ಗಿಡಕ್ಕೆ ಏನು ನೀರು ಹಾಕಬೇಕಂತ ಇಲ್ಲ, ಇದು ಹಿಂದೆ ಇತ್ತು, ಅದನ್ನು ತೆಗಿಲಿಲ್ಲ ನಾವು, ಹಾಗೆ ಇದೆ. ಇದು ಹೂ ನೋಡಲಿಕ್ಕೆ ಚೆಂದ, ಆದರೆ ದೊಡ್ಡ ಪೊದೆಯಾಗಿ ಆದರೂ ಬುಡದಲ್ಲೆಲ್ಲ ಕ್ಲೀನ್ ಇರ್ತದೆ, ಹಾಗಾಗಿ ಇದನ್ನು ಇಟ್ಕೊಂಡಿದ್ದೇವೆ ಇಲ್ಲಿ. ಮತ್ತು ಲೈನಲ್ಲಿ ಮೊನ್ನೆ ಎಲ್ಲ ನೆಟ್ಟಿರುವಂಥದ್ದು ತುಂಬ ಗಿಡ ಎಲ್ಲ ಸತ್ತಿದೆ, ಕೆಲವೆಲ್ಲ ಇದೆ. ಮತ್ತು ಇಲ್ಲಿ ತುಳಸಿ ನೆಟ್ಟಿದ್ದೇವೆ. ತುಳಸಿ ತುಂಬ ಇತ್ತು ಮಳೆಗಾಲದಲ್ಲೆಲ್ಲ, ಒಂದೇ ಕಡೆ ನೆಡಬೇಕು ಅಂತ ಹೇಳಿ ಎಲ್ಲ ತೆಗೆದು ಈಗ ತುಳಸಿಯೇ ಇಲ್ಲ. ಇಲ್ಲೊಂದಿಷ್ಟು ಮಾತ್ರ ಇದೆ ತುಳಸಿ. ಇದಕ್ಕೆ ಈಗ ನೀರು ಬಿಡಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಹಸಿ ಉಂಟು. ಫ್ರೆಂಡ್ಸ್, ಇದು ಇವತ್ತಿನ ಮಿನಿ ಲಾಗ್. ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸತಾಗಿ ನೋಡುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.